वेलकम बैक टू मई चानल आक्चुअली नान निम्गे इंस्टेंट आगि ग्लो मत्ते शाइनिंग आगलिक्के फेस पैक अन्न मनेयल्ले हेगे रेडी माडोदु अंद्रे मनेयल्ले सिंपल इंग्रीडियंट्स ना यूज माड्कोंडु सिंपल फेस पैक अन्न हेगे रेडी माडोदु अंत नोडोण अदरिंद नम्म स्किन याव रीति ग्लो आगुत्ते मत्ते शाइनिंग आगुत्ते अंतानू नोडोण बट नोडोक्के मोदलु नीवु इन्नू नन्न चानल्गे ऐड आगिल्ल अंद्रे सब्सक्राइब आगिल्ल अंद्रे ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಚಿಕ್ಕ ಬೆಲ್ ಐಕಾನ್ ಇರುತ್ತೆ ಅದನ್ನ ಜಸ್ಟ್ ಕ್ಲಿಕ್ ಮಾಡಿ ನೀವು ಅದನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ಮೂಲಕ ನಿಮಗೆ ಬರುತ್ತೆ ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಓಕೆ ಟಾಪಿಕ್ ಹೋಗೋಣ ಆಕ್ಚುಲಿ ನಾವು ಈ ಪ್ಯಾಕ್ ಅನ್ನು ಎಂತಕ್ಕೆ ಅಂದ್ರೆ ಕೆಲವರು ಅಂದ್ರೆ ಬೇಗ ಆಚೆ ಹೋಗಬೇಕಾಗುತ್ತೆ ಸಡನ್ಲಿ ಸ್ಕಿನ್ ಡಲ್ ಇರುತ್ತೆ ಮತ್ತೆ ಗ್ಲೋ ಇರೋದಿಲ್ಲ ಅಂದ್ರೆ ಮೇಕಪ್ ಮಾಡೋದಕ್ಕೂ ಮುಂಚೆನೂ ಹಾಗೆ ಇರುತ್ತೆ ಮೇಕಪ್ ಮಾಡಿದ ಮೇಲೂ ಗ್ಲೋ ಕಡಿಮೆನೇ ಅನಿಸುತ್ತೆ ಸೋ ಹಾಗಾಗಿ ಆ ತರ ಪ್ರಾಬ್ಲಮ್ ಇರೋರು ಮನೆಯಲ್ಲಿ ಸಡನ್ ಆಗಿ ಈ ರೀತಿ ಆಚೆ ಹೋಗ್ತಿದೀವಿ ಅಂದಾಗ ಬೇಗ ಈ ರೀತಿ ಸಿಂಪಲ್ ಪ್ಯಾಕ್ ಅನ್ನು ರೆಡಿ ಮಾಡಿ ಹಾಕಿ ಅಪ್ಲೈ ಮಾಡಿ ಅಂದ್ರೆ ಆಮೇಲೆ ಬೇಕಿದ್ರೆ ವಾಶ್ ಮಾಡಿ ನೀವು ಮೇಕಪ್ ಮಾಡೋದ್ರಿಂದ ಸ್ಕಿನ್ ಶೈನಿಂಗ್ ಆಗಿ ಗ್ಲೋಯಿಂಗ್ ಆಗಿ ಇರುತ್ತೆ ಅಂದ್ರೆ ಸ್ವಲ್ಪ ಆಕ್ಟಿವ್ ಇರುತ್ತೆ ನಮ್ಮ ಸ್ಕಿನ್ ಯಾಕೆಂದ್ರೆ ಕೆಲವರು ಕರೆಕ್ಟ್ ಆಗಿ ಸ್ಕಿನ್ ನ ಕೇರ್ ಮಾಡಿರೋದಿಲ್ಲ ಅಂದ್ರೆ ಮಿನಿಮಮ್ 2 ಡೇಸ್ ಕೊನ್ಸ್ ಮಾಡಲೇಬೇಕಾಗುತ್ತೆ ಸ್ಕಿನ್ ಕೇರ್ ಬಟ್ ಕೆಲವರು ಮಿನಿಮಮ್ 1 ವೀಕ್ ಆದರೂ ಮಾಡೋದಿರಲ್ಲ ಸೋ ಮಾಡಿರೋದಿಲ್ಲ ಸೋ ಹಾಗಾಗಿ ಆ ತರ ಪ್ರಾಬ್ಲಮ್ ಇದ್ದಾಗ ನಮ್ಮ ಸ್ಕಿನ್ ಡಲ್ ಆಗುತ್ತೆ ಟ್ಯಾನ್ ಇರುತ್ತೆ ಮತ್ತೆ ಡೆಡ್ ಸ್ಕಿನ್ ಇರುತ್ತೆ ಮತ್ತೆ ತುಂಬಾ ಪ್ರಾಬ್ಲಮ್ ಇರುತ್ತೆ ಮಾರ್ಕ್ಸ್ ಗಳೆಲ್ಲ ಇರುತ್ತೆ ಸೋ ಹಾಗಾಗಿ ಈ ರೀತಿ ಪ್ರಾಬ್ಲಮ್ಸ್ ಅನ್ನು ನಾವು ಮನೆಯಲ್ಲಿ ಅಂದ್ರೆ ಸ್ವಲ್ಪ ಅಂದ್ರೆ ಇದರಿಂದ ನೀವು ಪೂರ್ತಿ ಕ್ಲಿಯರ್ ಆಗುತ್ತೆ ಅಂತಲ್ಲ ಸ್ಕಿನ್ ಸ್ವಲ್ಪ ಡ್ರೈ ಸ್ಕಿನ್ ಎಲ್ಲ ಹೋಗುತ್ತೆ ಸ್ಕಿನ್ ಸ್ವಲ್ಪ ಗ್ಲೋ ಕಾಣುತ್ತೆ ಆಕ್ಟಿವ್ ಆಗುತ್ತೆ ನಮ್ಮ ಸ್ಕಿನ್ ಫೇಸ್ ಸ್ಕಿನ್ ಸೋ ಹಾಗಾಗಿ ನಾವು ಇದನ್ನ ಹೇಗೆ ಸಿಂಪಲ್ ಆಗಿ ಮನೆಯಲ್ಲೇ ನಾವು ರೆಡಿ ಮಾಡೋದು ಅಂತ ನೋಡೋಣ ಫಸ್ಟ್ ಆಫ್ ಆಲ್ ನೀವು ಸ್ಕಿನ್ ಅನ್ನು ಕೇರ್ ಮಾಡ್ಕೋಬೇಕು ಅಂದ್ರೆ ಗ್ಲೋ ಇರಬೇಕು ಎನಿ ಟೈಮ್ ಅಂದ್ರೆ ಹೆಚ್ಚು ನೀರು ತಗೋತಾ ಇರಬೇಕು ಮತ್ತೆ ಒಳ್ಳೊಳ್ಳೆ ಫುಡ್ ಅಂದ್ರೆ ವೆಜಿಟೇಬಲ್ಸ್ ಮತ್ತೆ ಫ್ರೂಟ್ಸ್ ಈ ರೀತಿ ಹೆಚ್ಚು ತಗೋತಾ ಇದ್ರೆ ನಿಮ್ಮ ಸ್ಕಿನ್ ಯಾವಾಗಲೂ ಒಂದೇ ರೀತಿ ಗ್ಲೋಯಿಂಗ್ ಆಗಿರುತ್ತೆ ಬಟ್ ಕೆಲವರು ಫುಡ್ ಅಲ್ಲಿ ನೀಟ್ ಆಗಿ ಮೇಂಟೇನ್ ಮಾಡೋದಿಲ್ಲ ಮತ್ತೆ ಸ್ಕಿನ್ ಕೇರ್ ಕ್ಲಿಯರ್ ಆಗಿ ಮಾಡೋರಿದಿರಲ್ಲ ಸೋ ಹಾಗಾಗಿ ಈ ತರ ಪ್ರಾಬ್ಲಮ್ ಗಳಿಂದ ಕೆಲವರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಮತ್ತೆ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಸೋ ಇದನ್ನ ನಾವು ಮನೆಯಲ್ಲಿ ಇನ್ಸ್ಟೆಂಟ್ ಆಗಿ ನೀವು ಇವಾಗ ಡೈಲಿ ಮತ್ತೆ ಡೇ ಬೈ ಡೇ ವಾರಕ್ಕೆ ಒಂದು ಟೈಮ್ ನೀವು ಟ್ರೈ ಮಾಡಿರೋದಿಲ್ಲ ಅಂದ್ರೆ ಈ ರೀತಿ ಸ್ಕಿನ್ ಕೇರ್ ಮಾಡಿರೋದಿರಲ್ಲ ಸೋ ಆ ತರ ಮಾಡದೇ ಇರೋರು ಸಡನ್ ಆಗಿ ಬೇಗ ಇನ್ಸ್ಟೆಂಟ್ ಆಗಿ ನಮ್ಮ ಸ್ಕಿನ್ ಸ್ವಲ್ಪ ಗ್ಲೋ ಕಾಣಬೇಕು ಅಂದ್ರೆ ಈ ರೀತಿ ಅಂದ್ರೆ ಸಿಂಪಲ್ ಯಾವುದೇ ರೀತಿ ಅಂದ್ರೆ ಇಂಗ್ರೆಡಿಯಂಟ್ಸ್ ಇಲ್ಲ ತರಬೇಕು ಅನ್ನೋದೇನಿಲ್ಲ ಮನೆಯಲ್ಲಿರೋ ಇಂಗ್ರೆಡಿಯಂಟ್ಸ್ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಇಂಗ್ರೆಡಿಯಂಟ್ಸ್ ನ ನಾವು ಮಿಕ್ಸ್ ಮಾಡ್ಕೊಂಡು ಸ್ಕಿನ್ ಗ್ಲೋ ಹೇಗೆ ಮಾಡ್ಕೊಳ್ಳೋದು ಇನ್ಸ್ಟೆಂಟ್ ಆಗಿ ಅಂತ ನೋಡೋಣ ಓಕೆ ನೀವು ಆ ಪ್ಯಾಕ್ ಅನ್ನು ಹೇಗೆ ರೆಡಿ ಮಾಡೋದು ಸಿಂಪಲ್ ಫೇಸ್ ಪ್ಯಾಕ್ ಅನ್ನೋದನ್ನ ನೋಡ್ಕೊಂಡು ಬನ್ನಿ ಸೊ ಗೈಸ್ ಮೊದಲನೇದಾಗಿ ನಾವಿಲ್ಲಿ ಒಂದು ಬೌಲಲ್ಲಿ 1 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಅಂದ್ರೆ ಗ್ರಾಮ್ ಫ್ಲೋರ್ ಅನ್ನು ತಗೊಂಡಿದ್ದೀನಿ ನಿಮ್ಮ ನೋಡ್ಕೊಳ್ಳಿ ಅಂದ್ರೆ ಒಂದು ಫೇಸಿಗೆ ಅಪ್ಲೈ ಮಾಡಬೇಕು ಅಂದ್ರೆ ನಾವು ಒಬ್ಬರಿಗೆ ಅಂದ್ರೆ 1 ಟೇಬಲ್ ಸ್ಪೂನ್ ಸಾಕು ಸೊ ಮತ್ತೆ ಸೆಕೆಂಡ್ ಒನ್ ಬಂದು ಹಲ್ದಿ ಅಂದ್ರೆ ಟರ್ಮರಿಕ್ ಒಂದು ಕಾಲ್ ಟೇಬಲ್ ಸ್ಪೂನ್ ಅಥವಾ ಒಂದು ಎರಡು ಚಿಟಿಕೆ ಆದ್ರೆ ಸಾಕು ನಿಮ್ಮ ಸ್ಕಿನ್ಗೆ ಅಂದ್ರೆ ಅದು ಅಡ್ಜಸ್ಟ್ ಆಗುತ್ತೆ ಅಂದ್ರೆ ಸ್ವಲ್ಪ ತಗೊಳ್ಳಿ ಇಲ್ಲ ಅಂದ್ರೆ ಒಂದು ಎರಡು ಚಿಟಿಕೆ ಸಾಕು ಮತ್ತೆ ಥರ್ಡ್ ಒನ್ ಹನಿ ಅಂದ್ರೆ ಜೇನುತುಪ್ಪ ಇದನ್ನು ಅಷ್ಟೇ ಆರ್ಗಾನಿಕ್ ತಗೊಳ್ಳೋಕೆ ಪ್ರಯತ್ನ ಪಡಿ ಯಾಕೆಂದ್ರೆ ಸ್ಕಿನ್ಗೆ ಆಯ್ತು ಹೊಟ್ಟೆಗೆ ತಗೊಳ್ಳೋದೇ ಆಯ್ತು ಆರ್ಗಾನಿಕ್ ಆದ್ರೆ ಬೆಸ್ಟ್ ಅನ್ಸುತ್ತೆ ಸೊ ಹಾಗಾಗಿ ಮತ್ತೆ ಲಾಸ್ಟ್ ಒನ್ ಮೊಸರು ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು ಫೇಸ್ ಪ್ಯಾಕಿಗೆ ನಮ್ಮ ಫೇಸ್ ಪ್ಯಾಕ್ ಆಗ್ತಾಗ ಅದು ಬಿದ್ದೋಗಬಾರ್ದು ಕೆಳಗಡೆ ಜಾರಿ ಜಾರಿ ಸೊ ಈ ರೀತಿ ಇಷ್ಟಿದ್ರೆ ಸಾಕು ಸೊ ರೆಡಿ ಇವಾಗ ನಾವು ಇಲ್ಲಿ ಅಪ್ಲೈ ಮಾಡೋಣ ನೀವು ಯಾವುದೇ ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ಮೊದಲು ಫೇಸನ್ನು ವಾಶ್ ಮಾಡ್ಕೋಬೇಕು ನೋಡಿ ಇಲ್ಲಿ ಫೇಸ್ ವಾಶ್ ಮಾಡಿ ನಾನು ಅಂದರೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಫೇಸನ್ನು ಇವಾಗ ನಾವು ಅಪ್ಲೈ ಮಾಡೋಣ ಆ್ಯಕ್ಚುಲಿ ಫೇಸಲ್ಲಿ ಯಾವುದೇ ರೀತಿ ಮತ್ತು ಇದು ಏನು ನಾವು ಅಪ್ಲೈ ಮಾಡಿರೋ ಕ್ರೀಮ್ಸ್ ಆಗಿರ್ಬೋದು ಅಥವಾ ಮೇಕಪ್ ಆಗಿರ್ಬೋದು ಈ ರೀತಿ ಇದ್ದರೆ ಪ್ರಾಬ್ಲಮ್ ಆಗುತ್ತೆ ಯಾಕೆಂದರೆ ತುಂಬ ಅಂದರೆ ಪೋರ್ಸ್ ಟೈಪ್ ಆಗ್ಬೋದು ಅಥವಾ ಇಚ್ಚಿಂಗ್ ಬರ್ಬೋದು ರ್ಯಾಷಸ್ ಆಗ್ಬೋದು ಸೊ ಹಾಗಾಗಿ ನೀವು ಕ್ಲೀನ್ ಮಾಡಿಕೊಂಡು ಅಪ್ಲೈ ಮಾಡಿ ಇದರಲ್ಲಿ ನಾವು ಯೂಸ್ ಮಾಡಿರೋ ಅಂದರೆ ನಾನಿಲ್ಲಿ ಫಾಸ್ಟ್ ಇಟ್ಟಿದ್ದೀನಿ ಮೇನು ಅಂದರೆ ವಿಡಿಯೋನ ನೀವು ಸ್ಲೋ ಆಗಿ ಅಪ್ಲೈ ಮಾಡ್ಕೊಳ್ಳಿ ಓವರ್ ಫಾಸ್ಟ್ ಫಾಸ್ಟಾಗಿ ಏನು ಅಂದರೆ ಉಜ್ಜಬಾರ್ದು ಹೇಗೆ ಸಿಕ್ಕಿದ್ರೆ ಹಾಗೆ ಸ್ಮೂತಾಗಿ ಅಪ್ಲೈ ಮಾಡಿ ಅಪ್ಲೈ ಮಾಡಿದ ಮೇಲೆ ಒಂದು 10 ಮಿನಿಟ್ಸು ನಾವು
ಡ್ರೈ ಆಗಲಿಕ್ಕೆ ಬಿಡಬೇಕಾಗುತ್ತೆ. ಮೇನು ಫೇಸ್ ಜೊತೆ ಕತ್ತಿಗೂ ಅಪ್ಲೈ ಮಾಡಬೇಕಾಗುತ್ತೆ. ನೀವು ಇದರಲ್ಲಿ ನಾವು ಯೂಸ್ ಮಾಡಿರೋದು ಕಡಲೆ ಹಿಟ್ಟು, ಇದು ಸ್ಕಿನ್ ಅನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಸೋಪ್ ಕನ್ಸಿಸ್ಟೆನ್ಸಿ ಇರುತ್ತೆ ಅಲ್ವಾ, ಇದು ಕ್ಲೆನ್ಸಿಂಗ್ ಮಾಡುತ್ತೆ ನಮ್ಮ ಸ್ಕಿನ್ನ. ಯಾವುದೇ ರೀತಿ ಡೆಡ್ ಸ್ಕಿನ್ ಇದ್ದರೆ ಮತ್ತು ಡ್ರೈ ಅಂದರೆ ಟ್ಯಾನ್ ಟೈಪ್ ಆಗಿದ್ರೆ ಇವುಗಳನ್ನೆಲ್ಲ ಸಾಫ್ಟ್ ಮಾಡಿ ರಿಮೂವ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಅದೇ ರೀತಿ ಹನಿ ಮೇನು ಸ್ಕಿನ್ನನ್ನು ಮಾಯಿಶ್ಚರೈಸ್ ಮಾಡುತ್ತೆ, ಸ್ಮೂತ್ ಮಾಡುತ್ತೆ, ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ ಹನಿ. ನೀವು ಆ್ಯಕ್ಚುಲಿ ರೆಗ್ಯುಲರಾಗಿ ಡೈಲಿ ಹನಿಯನ್ನು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ರೆ ಪಿಂಪಲ್ಸ್ ಹೆಚ್ಚು ಬರ್ತಾ ಇರುತ್ತಲ್ಲ ಅಂತವರು, ಹನಿಯಿಂದ ಪಿಂಪಲ್ಸ್ 100% ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದು ನ್ಯಾಚುರಲ್ ರೆಮಿಡಿ ಅಂತಲೇ ಹೇಳ್ಬೋದು ಪಿಂಪಲ್ಸ್ಗೆ. ಸೊ ಹನಿ ಬೇಸ್ಡ್ ಅಂತ ಸ್ಕಿನ್ಗೆ ನಾವು ಹನಿಯನ್ನು ಯೂಸ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಮೊಸರು ಅಷ್ಟೇ, ಫುಲ್ಲು ಸ್ಕಿನ್ನಲ್ಲಿ ಯಾವುದೇ ರೀತಿ ಅಂದರೆ ಸ್ಮೂತ್ ಅಂದರೆ ಡ್ರೈ ಆಗಿರುತ್ತೆ ಸ್ಕಿನ್ನು, ಅದನ್ನು ಸ್ಮೂತ್ ಮಾಡಲಿಕ್ಕೆ ಮತ್ತು ಯಾವುದೇ ರೀತಿ ಅಂದರೆ ಇನ್ಫೆಕ್ಷನ್ಸ್ ಟೈಪ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಸ್ಕಿನ್ನನ್ನು ಆಯಿಲ್ ಕಂಟೆಂಟ್ ಏನಾದರೂ ಸ್ಕಿನ್ನಲ್ಲಿ ಹೆಚ್ಚಿದ್ರೆ ಅದನ್ನು ರಿಮೂವ್ ಮಾಡುತ್ತೆ. ಇಷ್ಟೇ ನೋಡಿ. ಇವಾಗ ಇದನ್ನು 10 ಮಿನಿಟ್ಸ್ ನಾವು ವೆಯ್ಟ್ ಮಾಡೋಣ, ಒಣಗ್ಲಿಕ್ಕೆ ಬಿಡೋಣ. ಇವಾಗ ನೋಡಿ ಒಣಗಿದೆ. ನಾವು 75% ಒಣಗಿದ್ರೆ ಸಾಕು, ಇಲ್ಲಿ ತುಂಬ ಒಣಗಿಸ್ಬಾರ್ದು. ಯಾಕೆಂದರೆ ಇವಾಗ ನೋಡಿ ಇದು 75% ಒಣಗಿದ ಮೇಲೆ ಈ ರೀತಿ ಯಾವುದಾದ್ರೂ ಒಂದು ಕ್ಲಾತ್ ಇಟ್ಕೊಂಡು ನೀವು ಈ ರೀತಿ ರಬ್ ಮಾಡಿ, ಇಲ್ಲಾಂದರೆ ನೀವು ವಾಷಿಂಗ್ ಮೆಷಿನ್ ಹತ್ರ ಹೋಗಿ ಈ ರೀತಿ ರಬ್ ಮಾಡಿಕೊಂಡು ನೀವು ಸ್ಲೋಲಿ ಮಾಡಿ. ನಾನು ಫಾಸ್ಟ್ ಇಟ್ಟಿದ್ದೀನಿ ಆ್ಯಕ್ಚುಲಿ, ತುಂಬ ಫಾಸ್ಟ್ ಮಾಡಬೇಡಿ, ಯಾಕಂದರೆ ಸ್ಕಿನ್ನು ಮತ್ತೆ ಇಚ್ಚಿಂಗ್ ಆಗೋದು, ರ್ಯಾಷಸ್ ಆಗೋದು ಆಗುತ್ತೆ. ಸೊ ಈ ರೀತಿ ಸ್ಲೋ ಆಗಿ ಮಾಡಿ, ತುಂಬ ಒಣಗಿದ ಮೇಲೆ ಮಾಡಬೇಡಿ. ಓಕೆ, ಉರಿ ಬರುತ್ತೆ ಮತ್ತು ರೆಡ್ ಆಗಿಬಿಡುತ್ತೆ ಸ್ಕಿನ್ನು. ಸೊ ಈ ರೀತಿ ನಿಧಾನಕ್ಕೆ ಸರ್ಕಲ್ ವೈಸ್ ಮಾಡಿ, ಹೇಗೆ ಸಿಕ್ಕಿದ್ರೆ ಹಾಗೆ ಉಜ್ಜಬಾರ್ದು, ಸರ್ಕಲ್ ವೈಸೇ ಉಜ್ಜಬೇಕು. ಈ ರೀತಿ ಮಾಡಿ ಆಮೇಲೆ ವಾಶ್ ಮಾಡಬೇಕಾಗುತ್ತೆ. ಈಗ ಮಾಡೋದ್ರಿಂದ ಯಾವುದೇ ರೀತಿ ಚಿಕ್ಕ ಚಿಕ್ಕ ಹೇರ್ಸ್ ಇದ್ದರೆ ಅದನ್ನು ರಿಮೂವ್ ಆಗುತ್ತೆ, ಮತ್ತು ಡೆಡ್ ಸ್ಕಿನ್ನೆಲ್ಲ ಸ್ಮೂತ್ ಆಗಿರುತ್ತಲ್ಲ ನೆನ್ಕೊಂಡು ಅದು ಪೂರ್ತಿ ಡೆಡ್ ಸ್ಕಿನ್ನೆಲ್ಲ ಹೊರಟೋಗುತ್ತೆ, ಆಗ ಸ್ಕಿನ್ನು ನಿಮಗೆ ಗ್ಲೋ ಆ್ಯಂಡ್ ಸ್ಮೂತಾಗಿ ಕಾಣುತ್ತೆ. ಸೊ ನೋಡಿ ಇಷ್ಟೇ, ಇವಾಗ ಇದನ್ನು ವಾಶ್ ಮಾಡೋಣ. ನೋಡಿ ಇವಾಗ ನೀವೇ ಅಪ್ಲೈ ಮಾಡೋ ಟೈಮಲ್ಲಿ ಹೇಗಿತ್ತು ಸ್ಕಿನ್ನು, ಇವಾಗ ಹೇಗಿದೆ ಅಂತ. ಯಾಕೆಂದರೆ ನಮ್ಮ ಅಂದರೆ ನಮ್ಮ ಮುಖದಲ್ಲಿ ಸ್ಕಿನ್ ಮೇಲೆ ಯಾವುದೇ ರೀತಿ ಡಲ್ ಡೆಡ್ ಸ್ಕಿನ್ ಸನ್ ಟ್ಯಾನ್ ಟೈಪ್ ಆಗಿರೋ ಸ್ಕಿನ್ನನ್ನು ಇದು ಸ್ಮೂತ್ ಮಾಡಿ ರಿಮೂವ್ ಮಾಡುತ್ತೆ. ಹಾಗಾಗಿ ನಾನು ಡ್ರೈ ಆದಮೇಲೆ ಸ್ವಲ್ಪ ಸ್ಕ್ರಬ್ ಮಾಡಿದ್ದು ಅಂದರೆ ಸ್ಕಿನ್ನನ್ನು. ಸೊ ನೋಡಿ ಇಷ್ಟು ಕ್ಲಿಯರ್ ಆಗಿದೆ, ಇಷ್ಟೇ ಸಿಂಪಲ್ ಫೇಸ್ ಬಗ್ಗಿದು. ಯಾವುದೇ ರೀತಿ ನಿಮಗೆ ಅಂದರೆ ತುಂಬ ಕಷ್ಟ ಅನಿಸೋದಿಲ್ಲ, ಸಿಂಪಲ್ ಆಗಿರುತ್ತೆ. ಇದನ್ನು ನೀವು ಯಾವಾಗ ಬೇಕಂದರೆ ಅವಾಗ ಟ್ರೈ ಮಾಡ್ಬೋದು. ಸೊ ಗೈಸ್ ನೋಡಿದ್ರಲ್ವಾ, ಇವತ್ತಿನ ಸಿಂಪಲ್ ಇನ್ಸ್ಟ್ಯಾಂಟ್ ಗ್ಲೋಯಿಂಗ್ ಕೊಡುವಂಥ ಒಂದು ಸಿಂಪಲ್ ಫೇಸ್ ಪ್ಯಾಕ್. ಅಂದರೆ ಇದರಲ್ಲಿ ನಾವು ಕಡಿಮೆ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡಿರೋದು, ಮತ್ತೆ ಸಿಂಪಲ್ಲೇ ಗೊತ್ತಿರೋ ಇಂಗ್ರೀಡಿಯೆಂಟ್ಸೇ, ಬಟ್ ಅದರ ಎಫೆಕ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ, ಸಿಂಪಲ್ ಫೇಸ್ ಪ್ಯಾಕ್. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಿಗೆ ದಯವಿಟ್ಟು ನನ್ನ ರಿಕ್ವೆಸ್ಟ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಒಂದು ಒಳ್ಳೆ ರೆಮಿಡಿ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ.